ಹೌದು ವೀಕ್ಷಕರೇ, ಈ ರೀತಿ ಮಳೆ ಇಲ್ಲದೆ ನಗರವೆಲ್ಲ ಕೆರೆಯಂತಾಗಿರುವುದು ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿ. ಗೌರಿಬಿದನೂರು ಚಿಕ್ಕಬಳ್ಳಾಪುರ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕೆಲಸ ನಡೆಯುತ್ತಿದ್ದು, ಅದರಲ್ಲಿ ಮೊದಲಿಗೆ ಚರಂಡಿ ಕೆಲಸ ಜೋರಾಗಿಯೇ ನಡೆಯುತ್ತಿದೆ. ಒಂದು ಚರಂಡಿ ಕಾಮಗಾರಿಗೆ ಇಟಾಚಿ ದಾರಿ ಮಾಡಿಕೊಂಡು ಹೋದ್ರೆ, ಇನ್ನೊಂದು ಕಡೆ ಸಿಸಿ ಚರಂಡಿ ಕಾರ್ಯ ನಡೆಯುತ್ತಿದೆ. ಅದರಂತೆ ಬುಧವಾರ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿರುವ ದರ್ಗಾ ಮುಂದೆ ಇಟಾಚಿ ಚರಂಡಿ ಕಾರ್ಯ ಮಾಡುವ ವೇಳೆ ನಗರದ ಜನರಿಗೆ ಕುಡಿಯಲು ಜಕ್ಕಲಮಡಗು ಜಲಾಶಯದ ನೀರು ಸರಬರಾಜಾಗುವ ಪೈಪ್ ಮೇಲೆ ಇಟಾಚಿ ಹಾದು ಹೋಗಿದ್ದು, ಪೈಪ್ ಹೊಡೆದು ರಸ್ತೆ ಮೇಲೆ ನೀರು ಹರಿದು ಎಂಜಿ ರಸ್ತೆ ಕೆರೆಮಯವಾಗಿ ಪರಿಣಮಿಸಿದೆ. ಯಾವ ನ್ಯೂಸ್ ಅಣ್ಣ? ಇನ್ನು ಈ ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಬಂದ ನಗರಸಭೆ ಅಧ್ಯಕ್ಷ ಗಜೇಂದ್ರ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಕೂಡಲೇ ರಾತ್ರಿ ಒಳಗೆ ಇದನ್ನು ಸರಿಪಡಿಸಿ ನಗರದ ಜನರ ಕುಡಿಯುವ ನೀರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವುದಾಗಿ ಹೇಳಿದ್ದಾರೆ. ಇವತ್ತು ಏನು ಎಮ್ ಜಿ ರಸ್ತೆಯಲ್ಲಿ ಏನು ವಾಟರ್ ಪೈಪ್ಲೈನು ಡ್ಯಾಮೇಜ್ ಆಗಿದೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಎಮ್ ಜಿ ರಸ್ತೆ ಇಟಾಚಿ ಡ್ರೈನ್ ಅರ್ಥವರ್ಕ್ ಮಾಡುವಾಗ ಅದು ಹಿಂದೆಯಿಂದ ಬಂದಿರೋದೆಲ್ಲ ರಸ್ತೆಯಲ್ಲಿತ್ತು ಪೈಪು. ಇಲ್ಲಿ ಆದಷ್ಟು ರಸ್ತೆ ಬದಿಯಲ್ಲಿ ಬಂದಿದೆ ಪೈಪು.
ಅದು ಯಾರು JCB ಆಪ್ರೇಟ್ರಿಗೆ ಗೊತ್ತಿಲ್ದಿರ ಅದು ಅರ್ತ್ ವರ್ಕ್ ಮಾಡೋದು ಡ್ಯಾಮೇಜ್ ಆಗಿಬಿಟ್ಟಿದೆ. ಈಗ ಗುತ್ತಿಗೆದಾರರಿಗೆ ಸ್ಥಳಕ್ಕೆ ಇಮಿಡಿಯೇಟು ನನಗೆ ಮಾಹಿತಿ ಸಿಕ್ತು, ಹಂಗೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀನಿ. ಗುತ್ತಿಗೆದಾರನ್ನ ಅವ್ರನ್ನ ಬರ್ಲಿಕ್ಕೆ ಕೇಳಿದ್ದೀನಿ, ಬರ್ತಾ ಇದ್ದಾರೆ. ಇವತ್ತು ನೈಟ್ ಒಳಗಡೆ ಅದನ್ನು ಸಂಪೂರ್ಣ ಏನಿದೆ ರಿಪೇರಿ ಆಗಿದೆ ಅದು ರಿಪೇರಿ ಮಾಡಿಸ್ಬಿಟ್ಟು ನಗರಕ್ಕೆ ಕುಡಿಯೋ ನೀರನ್ನ ವ್ಯವಸ್ಥೆ ಮಾಡ್ತೀವಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ. ಇದೇನಿಲ್ಲ, ಇದು ಐರನ್ ಪೈಪ್ ಆಗಿರೋದ್ರಿಂದ ಇದು ಕಾಲರು ಒಂದು ಜಾಯಿಂಟ್ ಮಾಡಿಬಿಟ್ಟು ಆಗಬೇಕು. ಈಗ ನೀರು ಇನ್ನೂ ಖಾಲಿ ಆಗೋದಿನ್ನ ಒಂದು ಗಂಟೆ ಕಾಲ ಆಗುತ್ತೆ. ಇದು ತಿಪ್ಪೇನಹಳ್ಳಿಯಿಂದ ಪಂಪೋಸ್ ಹತ್ರದಿಂದ ಹಿಡಿದು ನಗರದವರೆಗೂ ಪೈಪ್ ಲೋಡಿಂಗ್ ಅಲ್ಲಿದೆ. ಇದು ನೀರು ಖಾಲಿ ಆದಮೇಲೆ ಇಮಿಡಿಯೇಟ್ ಈ ರಾತ್ರಿನೇ ಅರ್ತ್ ವರ್ಕ್ ಮಾಡಿ ನಮ್ಮ ಕಾಂಟ್ರಾಕ್ಟ್ರ್ ಮುಖಾಂತರ ಇದೇನಿದೆ ಸರ್ ಮಾಡಿಸಿ ನಾಳೆ ನಗರಕ್ಕೆ ನೀರು ಕೊಡೋಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇನ್ನು ಇಟಾಚಿ ಡ್ರೈವರ್ ನಿರ್ಲಕ್ಷ್ಯದಿಂದ ಚಿಕ್ಕಬಳ್ಳಾಪುರ ನಗರದ ಜನರ ಕುಡಿಯುವ ಜಕ್ಕಲಮಡಗು ಜಲಾಶಯದ ನೀರು ನಗರದ MG ರಸ್ತೆಯುದ್ದಕ್ಕೂ ನಿಂತಿದ್ವು. ಇದರಿಂದ ಸಾರ್ವಜನಿಕರ ಸಂಚಾರಕ್ಕೆ ಅಡಚಣೆ ಆಗಿದ್ದು ಕಂಡುಬಂತು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.